ಪಕ್ಷದ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಮಾನ್ಯ ಲೋಕೋಪಯೋಗಿ ಸಚಿವರಿಗೆ ಸಂಘ ಸಂಸ್ಥೆಯವರು ಪ್ರಗತಿಪರ ಚಿಂತಕರ ಜೊತೆಯಲ್ಲಿ ಹೋಗಿ ಈ ಒಂದು ಬಸ್ ಸ್ಟ್ಯಾಂಡ್ನ ವಿಸ್ತೀರ್ಣವನ್ನು ಮಾಡಬೇಕು ಅಂತಕ್ಕಂಥದ್ದು ಏನು ಬೇಲೂರಿನ ಜನತೆಯ ಅಭಿಪ್ರಾಯ ಇತ್ತು, ಆ ಅಭಿಪ್ರಾಯವನ್ನು ಕೊಂಡೊಯ್ದು ಅವರ ಸಮಕ್ಷಮದಲ್ಲಿ ಚರ್ಚೆಯನ್ನು ಮಾಡಿದಾಗ ಸಂಬಂಧಪಟ್ಟ ಅಭಿಯಂತರಿಗೆ ಮುಖ್ಯ ಅಭಿಯಂತರಿಗೆ ಸೂಚನೆಯನ್ನು ನೀಡಿದರೆ ಅವರ ಸೂಚನೆ ಮೇರೆಗೆ ಇವತ್ತು ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಮಾನ್ಯ ಮುಖ್ಯ ಅಭಿಯಂತರ ಸ್ಥಳಕ್ಕೆ ಬಂದಿದ್ದಾರೆ. ಇವರು ಇಲ್ಲಿಯ ಸ್ಥಿತಿಗತಿಯನ್ನು ಎಲ್ಲದೂ ಸಹ ಗೊತ್ತಾಗಿದೆ ಅವರಿಗೆ. ಬಹುಶಃ ಇದನ್ನು ವಿಸ್ತರಿಸಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ವರದಿಯನ್ನು ಅವರು ಖಂಡಿತವಾಗ್ಲೂ ಕೊಡ್ತಾರೆ. ಮಾನ್ಯ ಸಚಿವರು ಇದನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಬಹುಶಃ ಬೇಲೂರಿನ ವಿಶ್ವವಿಖ್ಯಾತಕ್ಕಂಥ ದೇವಸ್ಥಾನಕ್ಕೆ ಸಾವಿರಾರು ಜನ ಲಕ್ಷಾಂತರ ಜನ ಪ್ರತಿನಿತ್ಯ ಬರೋದ್ರಿಂದ ಇದು ತುಂಬ ಅತ್ಯಗತ್ಯವಾಗಿರ್ತಕ್ಕಂತಹ ಬಸ್ ನಿಲ್ದಾಣ. ಇದಕ್ಕೆ ವಿಸ್ತಾರಕ್ಕೆ ಲೋಕೋಪಯೋಗಿ ಸಚಿವರು ಸರಳ ಸಜ್ಜನಿಕೆಯವರು, ಅವರು ಖಂಡಿತವಾಗ್ಲೂ ಸಹ ಏನು ನಮ್ಮ ಮುಖ್ಯ ಅಭಿಯಂತರ ಸಾಹೇಬರ ವರದಿಯನ್ನು ಆಧರಿಸಿ ಖಂಡಿತವಾಗ್ಲೂ ಬಿಟ್ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಮುಂದಿನ ದಿವಸಗಳಲ್ಲಿ ಈ ವಿಸ್ತರಣೆ ಮಾಡ್ತಕ್ಕಂಥ ಕೆಲಸವನ್ನು ತುರ್ತಾಗಿ ಕೈಗೊಳ್ತಕ್ಕಂಥ ಅನುಮೋದನೆ ಸಿಕ್ಕ ನಂತರ ಎಲ್ಲರಿಗೂ ಧನ್ಯವಾದ.